ಪೂರ್ತಿ ಸಿಹಿಯಾಗಬೇಡ, ಪ್ರಪಂಚ ನಿನ್ನನ್ನು ನುಂಗಿಬಿಡುತ್ತೆ. ಪೂರ್ತಿ ಕಹಿಯಾಗಬೇಡ, ಪ್ರಪಂಚ ನಿನ್ನನ್ನು ಒಗೆದು ಬಿಡುತ್ತೆ. ನೀನು ತುಂಬ ಪ್ರಾಮಾಣಿಕನೂ ಆಗಬೇಡ, ಯಾಕಂದರೆ ಮೊದಲು ಕೊಡಲಿ ಏಟು ಬೀಳೋದು ಎತ್ತರದ ಮರಗಳಿಗೆ ಅನ್ನೋದನ್ನು ಮರಿಬೇಡ. ಜೀವನದಲ್ಲಿ ನಿನಗೆ ಅರ್ಥ ಮಾಡಿಸೋರು ಸಿಗ್ತಾರೆ ಹೊರತು ನಿನ್ನನ್ನು ಅರ್ಥ ಮಾಡಿಕೊಳ್ಳೋರು ಸಿಗೋದು ತುಂಬಾ ವಿರಳ. ಎಲ್ಲರನ್ನ ಬಿಟ್ಬಿಡು. ನಿನ್ನ ಸಾಧನೆಯ ಹಾದಿಯಲ್ಲಿ ನಿನಗೆ ಬರುವಂತಹ ಅಡೆತಡೆಗಳನ್ನು ಎದುರಿಸಿ ನಿನ್ನ ಶಕ್ತಿ ಏನು ಅಂತ ಕೆಲವು ಜನರಿಗೆ ನೀನು ತೋರಿಸ್ಕೊಡು. ನಿನ್ನನ್ನು ಅವರು ಪಂಜರದೊಳಗೆ ಕೂಡಾಕಿಬಿಟ್ಟಿದ್ದಾರೆ. ಅದರೊಳಗಿಂದ ಎದ್ದು ಹೊರಗಡೆ ಪ್ರಪಂಚ ಎಷ್ಟು ಸುಂದರವಾಗಿದೆ ಅಂತ ಒಂದು ಸಲ ಕಣ್ಣು ತೆಗೆದು ನೋಡು. ಅವಮಾನಿಸಿದವರೊಡನೆ ಜಗಳ ಮಾಡುವ ಬದಲು ಅವರೆದುರು ಬೆಳೆದು ಬದುಕುವುದೇ ನೀನು ಅವರಿಗೆ ಕೊಡುವಂತಹ ಉತ್ತರ. ಕಷ್ಟಕ್ಕೆ ನಿಂತವರನ್ನು ಮರೆಯಬಾರದು, ಅಹಂಕಾರದಿಂದ ಮೆರೆಯಬಾರದು. ಕಳೆದು ಹೋದವರ ಬಗ್ಗೆ ಚಿಂತಿಸಬಾರದು, ಪ್ರೀತಿ ತೋರಿಸಿದವರಿಗೆ ಕಷ್ಟ ಕೊಡಬಾರ್ದು, ನಿನ್ನನ್ನು ನಂಬಿ ಬಂದವರಿಗೆ ಮೋಸ ಮಾಡಬಾರ್ದು. ಇಷ್ಟು ಮಾಡಿದ್ರೆ ನಿನ್ನ ಜೀವನದಲ್ಲಿ ಸೋಲು ಅನ್ನೋದು ನಿನ್ನ ಹತ್ತಿರವೂ ಕೂಡ ಸುಳಿಯುವುದಿಲ್ಲ. ಹರಿದ ಚಪ್ಪಲಿಗಾದರೂ ಮನೆಯಲ್ಲಿ ಜಾಗ ಇರುತ್ತೆ, ಆದರೆ ನೀನು ಸತ್ರೆ ನಿನ್ನ ಹೆಣವನ್ನು ಮನೆಯಲ್ಲಿ ಕೂಡ ಇಡುವುದಿಲ್ಲ, ಮನೆಯಿಂದ ಆಚೆ ಇಡ್ತಾರೆ. ಇದು ಜೀವನ. ನಿನ್ನ ಸುಖ ಹಾಗೂ ದುಃಖಗಳಿಗೆ ನೀನೇ ಹೊಣೆ ಆಗ್ತೀಯ. ಇಲ್ಲಿ ನಿನ್ನನ್ನು ಕಾಪಾಡೋದಕ್ಕೆ ಯಾರೂ ಬರೋದಿಲ್ಲ. ಉರಿದು ಬೂದಿಯಾಗುವ ಮೊದಲು ಉರಿದು ಬೆಳಕಾಗು. ಆ ಬೆಳಕು ಇನ್ನೊಬ್ಬರಿಗೆ ಮಾದರಿಯಾಗುವಂತೆ ಬದುಕು. ಅವನು ಅಷ್ಟು ಹಣ ಗಳಿಸಿದ್ದಾನೆ, ನನಗ್ಯಾಕಿಲ್ಲ ಅಂತ ಕೊರಗುವ ಬದಲು ಇದ್ದದ್ರಲ್ಲೇ ತೃಪ್ತಿ ಪಡುವುದೇ ಜೀವನ. ಕೋಟಿಗಟ್ಟಲೆ ಆಸ್ತಿ ಸಂಪಾದಿಸಿದರೇನು, ಅವನು ಆಸ್ತಿಗೆ ಮಾತ್ರ ಒಡೆಯನಾಗಿರ್ತಾನೆ ಹೊರತು ನೆಮ್ಮದಿಗಲ್ಲ. 3 ಹೊತ್ತು ಅನ್ನ ತಿನ್ನೋ ಶ್ರೀಮಂತಿಕೆ ನಿನ್ನಲ್ಲಿ ಇರಬಹುದು, ಆದರೆ ನಿನ್ನ ನೆಮ್ಮದಿಗೆ ನೀನೇ ಒಡೆಯ ಅನ್ನೋದನ್ನು ಮರಿಬಾರ್ದು. ನಿನ್ನ ಕೋಪ ನಿನ್ನ ದಾರಿ ತಪ್ಪಿಸುತ್ತೆ. ನಿನ್ನ ಒಂದು ನಿಮಿಷದ ಕೋಪ ನಿನ್ನ ಇಡೀ ಜೀವನವನ್ನೇ ಹಾಳು ಮಾಡಿಬಿಡತ್ತೆ. ಕೋಪದಲ್ಲಿ ನೀನು ತೆಗೆದುಕೊಂಡ ನಿರ್ಧಾರಗಳು ನಿನ್ನ ಬಹುತೇಕ ದಾರಿ ತಪ್ಪಿಸುವಂಥದ್ದೇ ಆಗಿರುತ್ತೆ. ನಿನ್ನ ಕೋಪ ನಿನ್ನ ಹತೋಟಿಯಲ್ಲಿರಬೇಕು. ನಿನ್ನ ಮನಸ್ಸು ಶಾಂತವಾಗಿರಿಸುವುದಕ್ಕೆ ನೀನು ಪ್ರಯತ್ನ ಪಡಬೇಕು. ನೀನು ನಿನ್ನ ಶಕ್ತಿಯ ಬಗ್ಗೆ ಅನುಮಾನ ಪಡಬೇಡ. ನೀನು ಸೋಲೋದಕ್ಕೆ ಪ್ರಮುಖ ಕಾರಣವೇ ನಿನ್ನ ಸಾಮರ್ಥ್ಯ ಅನ್ನೋದನ್ನು ಮರಿಬೇಡ. ಯಾರು ತನ್ನ ಸಾಮರ್ಥ್ಯದ ಬಗ್ಗೆ ಅನುಮಾನ ಪಡ್ತಾರೋ ಅವರು ಈ ಜಗತ್ತಿನಲ್ಲಿ ಯಾವತ್ತೂ ಗೆಲ್ಲೋದಕ್ಕಾಗಲ್ಲ. ನೀನು ಭಯ ಪಡಬೇಡ. ನಿನ್ನ ಶಕ್ತಿಯ ಬಗ್ಗೆ ನಿನಗೆ ನಂಬಿಕೆ ಇರಲಿ. ನೀನು ಪ್ರಾಮಾಣಿಕವಾಗಿ ನಿನ್ನ ಸಾಮರ್ಥ್ಯವನ್ನು ಉಪಯೋಗಿಸಿ ಜೀವನದಲ್ಲಿ ಮುಂದೆ ಬರೋದಕ್ಕೆ ಪ್ರಯತ್ನ ಪಡು. ಕೃಷ್ಣಂ ಒಂದೇ ಜಗದ್ಗುರು. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.